ನನ್ನ ಹೆಸರು ಸಿ ಜಿ ಪರಮೇಶ್ವರಪ್ಪ, ರಿಟೈರ್ಡ್ ಪ್ರೊಫೆಸರ್ ಇನ್ ಪೊಲಿಟಿಕಲ್ ಸೈನ್ಸ್. ಶ್ರೀಮತಿ ಗಿರಿಯಮ್ಮ ಆರ್ ಕಾಂತ ಪ್ರಶ್ನಿಷ್ಠಿ, ಪ್ರಥಮ ದರ್ಜೆ ಮಹಿಳಾ ಮಹಾವಿದ್ಯಾಲಯ ಆಗಿದೆ. ನಾನೀಗ ನಿವೃತ್ತಿಯಾಗಿ ನನಗೆ ಗೊತ್ತಿರೋದೋ ಅಥವಾ ಗೊತ್ತಿರೋದೋ ಏನೋ ಒಂದು ಕಾರಣದಿಂದ ನನ್ನ ಕಾಲು ನೋವು ಬಂತು. ಆದರೆ ಶ್ರೀ ದುರ್ಗಾ ಆತ್ಮ ಕ್ಲಿನಿಕ್ನಲ್ಲಿ ನಾನು ಹೊರರೋಗಿಯಾಗಿ ಆರೈಕೆ ಮಾಡಿಸ್ಕೊಂಡೆ. ಆದರೆ ಸುಮಾರೊಂದು ವಾರ ಆದರೂ ಅದು ನೋವು ಕಡಿಮೆ ಆಗಲಿಲ್ಲ ನನಗೆ. ಆದರೆ ಅದಕ್ಕೆ ಸಂಬಂಧಪಟ್ಟಂಥ ನನ್ನ ಚಿಕ್ಕಪ್ಪನ ಮಗನಾದಂಥ ಡಾಕ್ಟರ್ ಮಹೇಶ್ ಅಂತೇಳಿ ಶ್ರೀ ಶ್ರೀ ಆಯುರ್ವೇದಿಕ್ ಆಸ್ಪತ್ರೆ ಬೆಂಗಳೂರು ಇಲ್ಲಿ ಕೆಲಸ ಮಾಡ್ತಾಯಿದ್ದಾನೆ. ಅವ್ರನ್ನ ನಾನು ಸಂಪರ್ಕ ಮಾಡಿದಾಗ ಅಲ್ಲಿ ಕೋವಿಡ್ಗಳು ಜಾಸ್ತಿ ಇದೆ, ಇಲ್ಲೇ ನಾನು ತಪೋವನದಲ್ಲಿ ನನ್ನ ಸ್ನೇಹಿತರು ಇದ್ದಾರೆ ಅವ್ರಿಗೆ ತಿಳಿಸ್ತೀನಿ, ಅವರು ಎಲ್ಲ ರೀತಿಯ ಆರೈಕೆಗಳನ್ನು ಮಾಡ್ಕೊಡ್ತಾರೆ, ಅಲ್ಲೇ ಭೇಟಿಯಾಗಿ ಅಂತೇಳಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಕಳಿಸಿದ್ದು. ನಾನು ಬಂದು ಪ್ರಾಚ್ಯದಂಥ ಶ್ರೀಕಾಂತ್ ಅವ್ರನ್ನ ಭೇಟಿಯಾದೆ, ಶ್ರೀಕಾಂತ್ ಅವರನ್ನು ಭೇಟಿಯಾದೆ. ಅವರು ತಕ್ಷಣವೇ ನನ್ನ ಕಾರ್ಯಭಾರ ಬರ್ತದೆ ಇದೆ, ಹಾಗಾಗಿ ಇದರಿಂದ ಶ್ರೀನಿಧಿ ಸರ್ಗೆ ನಾನು ಸಲಹೆ ಕೊಡ್ತೇನೆ. ಅವ್ರು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಗಮನಿಸಿ ನಿಮಗೆ ಚಿಕಿತ್ಸೆ ನೀಡಲು ಪ್ರಯತ್ನಿಸ್ತಾರೆ ಅಂತೇಳಿ ಸಲಹೆ ಕೊಟ್ಟರು. ಹಾಗಾಗಿ ಅವ್ರನ್ನ ಭೇಟಿಯಾದ ತಕ್ಷಣದಿಂದಲೇ ಇವತ್ತಿನವರೆಗೂ ಸಹಿತ ನಾನು ಅವ್ರು ಹೇಳಿದ ಸಮಯಕ್ಕೆ ಸರಿಯಾಗಿ ನಾನು ಬರ್ತಿದ್ದೆ, ಅವರು ಅದೇ ಸಮಯಕ್ಕೆ ಬಂದು ನನ್ನ ಯಾವುದೇ ರೀತಿಯ ವೇಳೆ ವಿಳಂಬ ಮಾಡಿದೆ ತಡ ಮಾಡಿದೆ ನನ್ನ ಪರಿಶೀಲಿಸಿಬಿಟ್ಟು ಚಿಕಿತ್ಸೆಗೆ ಸಲಹೆ ಕೊಟ್ಟು ಪ್ರಾರಂಭದಲ್ಲಿ ಒಂದೆರಡು ದಿವಸ ನನಗೆ ಸ್ವಲ್ಪ ನೋವು ಅಂತೇಳಿ ಕನಸಿದ್ದು ಸಹಿತ ಒಂದು ವಾರದಲ್ಲಿ ಅದು ಬರ್ತಾ ಬರ್ತಾ ಅಂದರೆ ಕ್ರಮೇಣವಾಗಿ ಅದು ಕಡಿಮೆಯಾಗಿ ನಾನು ಇವತ್ತು ಯಾವುದೇ ನೋವು ನನಗೆ ಹೊರಹೋಗೋದಕ್ಕೆ ತುಂಬ ಸಹಕರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಶ್ರೀನಿಧಿ ಸರ್ವರು ಹಾಗೆ ವಿದ್ಯಾರ್ಥಿ ಇಲ್ಲೇನು ಆಯುರ್ವೇದಿಕ್ ವಿದ್ಯಾರ್ಥಿಗಳಿದ್ರೆ ಅವ್ರಿಗೂ ಇಲ್ಲಿ ಏನು ಕಚೇರಿ ಸಿಬ್ಬಂದಿ ಏನಿದೆ ಆಮೇಲೆ ನನಗೆ ಇದಕ್ಕೆ ಮಸೇಜ್ ಮಾಡಲಿಕ್ಕೆ ನಿರತರಾಗಿರುವಂಥ ಎಲ್ಲ ಬಂಗಲವರಿಗೆ ನಾನು ನನ್ನ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ ಅಭಿಪ್ರಾಯವನ್ನು ಮುಕ್ತಾಯಗೊಳ್ತೇನೆ.